शिमारू के नए वीडियोस के लिए सब्सक्राइब कीजिए और बेल आइकन को दबाना ना भूलें। ओ गॉड, ननग मत्ते लेट आग होयतु। अम्मा बैतारे, नन इवाग होगतीनी बाय। येन आयतु? ಬಿಡು, ನನಗ್ ಲೇಟ್ ಆಗ್ತಿದೆ. ಹೋಗೋದ್ ಅರ್ಜೆಂಟಾ? ಸರ್ಪ್ರೈಸ್. ನಯನಾ, ನನ್ನ ಮದುವೆ ಆಗು, ಮತ್ತದಾದ್ಮೇಲೆ ಶಾಶ್ವತವಾಗಿ ಯಾವಾಗಲೂ ನನ್ನ ಜೊತೆ ಇಲ್ಲೇ ಇದ್ಬಿಡು. ಏನಾಯ್ತು ನೀನು? ನೀನ್ ಯಾಕೆ ಅಳ್ತಾ ಇದೀಯಾ? ಏನೂ ಆಗಿಲ್ಲ ಅಲ್ವಾ ವಿಕ್ರಮ್? ನಾನೊಬ್ಳು ವಿಧವೆ. ನಾನು ಅನ್ಕೊಳ್ತೀನಿ ನಿಮ್ಮ ಅಪ್ಪ ಅಮ್ಮ ನನ್ನನ್ನು ಮದುವೆ ಆಗೋಕ್ಕೆ ಒಪ್ಕೊಳ್ಳಲ್ಲ ಅಂತ. ಓ ಕಮ್ ಆನ್ ಏನಾ, ನಾನು ನಮ್ಮ ಮನೆಯವ್ರ ಹತ್ರ ಇದ್ರ ಬಗ್ಗೆ ಆಲ್ರೆಡಿ ಮಾತಾಡಿದ್ದೀನಿ. ನೀನು ಸುಮ್ಮನೆ ಹೋಗಿ ನಿಮ್ಮ ಮಮ್ಮಿ ಹತ್ರ ಮಾತಾಡು, ನಾನು ನಮ್ಮ ಮನೆಯವ್ರನ್ನ ಕರ್ಕೊಂಡು ಯಾವಾಗ ಬರಲಿ? ಹತ್ತು ವರ್ಷದಿಂದ ಯಾರು ಊರಿಗೆ ಹೋಗಿಲ್ಲ, ಇವಾಗ ಊರಿಗೆ ಹೋಗೋ ಹಾಗಿಲ್ಲ. ಆ ಮನೆನ ಹಾಗೆ ಬಿಟ್ಟು ಹಾಳಾಗಿ ಹೋಗಿದೆ. ಆದ್ರೂ ಕೂಡ ಆ ಮನೆನ ಮಾರ್ತಿಲ್ಲ ನೀವು. ಮಗನೇ ಸುಮಿತ್, ಹೇಳು ನಿನ್ನ ಹೆಂಡತಿಗೆ, ನಾನು ಜೀವಂತವಾಗಿರೋವರೆಗೂ ಆ ಮನೆನ ಮಾರಲ್ಲ. ಅಂದ್ರೆ ನೀವು ಸಾಯೋವರೆಗೂ ನಿಮ್ ಮಗ ಮತ್ತೆ ನಿಮ್ ಸೊಸೆ ನಿಮ್ ವಿಧವೆ ಮಗಳ ಜೊತೆ ಇರ್ಬೇಕಾ? ಅವಳ ಭಿಕ್ಷೆಯಲ್ಲಿ ನಾವ್ ಇರ್ಬೇಕಾ? ಪ್ರಿಯಾ, ಅಮ್ಮನ ಜೊತೆ ಸರಿಯಾಗಿ ಮಾತಾಡು. ನೀನ್ ಯಾವತ್ತು ಮಾತಾಡ್ಬೇಡ. 20 ವರ್ಷದಿಂದ ಮನೆ ಮಾಡಕ್ಕಾಗ್ಲಿಲ್ಲ, ಈಗ ಮಾತಾಡ್ತಾರೆ. ನನ್ಗಿಂತ ನಿನ್ ತಂಗಿ ಹಣೆ ಬರಾನೇ ಒಳ್ಳೇದಾಗಿದೆ. ಅವಳ ಗಂಡ ಸತ್ ಮೇಲೆ ಅವಳ ಹತ್ರ ಒಂದ್ ಮನೆ ಆದ್ರೂ ಇದೆ, ಬ್ಯಾಂಕ್ ಬ್ಯಾಲೆನ್ಸ್ ಕೂಡ ಇದೆ. ಮತ್ತೆ ನನ್ನ ಹತ್ರ ಏನಿದೆ? ನನ್ ಗಂಡ ಜೀವಂತವಾಗಿ ಇದ್ರು ಕೂಡ ಮನೇನೂ ಇಲ್ಲ, ಬ್ಯಾಂಕ್ ಬ್ಯಾಲೆನ್ಸ್ ಕೂಡ ಇಲ್ಲ. ಪ್ರಿಯಾ, ಅತ್ತೆಯವರೇ, ನೀವು ಅನ್ಕೊಂಡಿರೋ ಹಾಗೆ ನನ್ ಹಳೆ ಕಾಲದ ಸೊಸೆ ಅಲ್ಲ. ಇವತ್ತು ನೀವು ನನ್ ಮೇಲೆ ಕೈ ಮಾಡಿದ್ರಿ, ಇವತ್ತಿಂದ ನನ್ ಮೇಲೆ ಕೈ ಮಾಡಿದ್ರೆ ಡೊಮೆಸ್ಟಿಕ್ ಕೇಸ್ ಮಾಡಿ ಒಳಗ್ ಹಾಕಿಸ್ತೀನಿ. ಎಲ್ರೂ ಕಂಬಿ ಎಣಿಸ್ಬೇಕಾಗುತ್ತೆ. ಅಲ್ಲ, ನೀನು ಏನ್ ಮಾಡ್ತಾ ಇದ್ದೀಯ ನೀನು? ಅಯ್ಯೋ ಅಮ್ಮ, ಕುರ್ಸಿ ಅಲ್ಲಿ ಕುರ್ಸಿ. ಅಮ್ಮ ಅಮ್ಮ ಬನ್ನಿ ಕೂತ್ಕೊಳ್ಳಿ. ಇಶು, ನೀನ್ ಹೋಗಿ ಅಮ್ಮನ ಪಂಪ್ ತಗೊಂಡ್ ಬಾ ಬೇಗ. ಅಮ್ಮ ಏನು ಆಗಲ್ಲ, ನೀರು ಕೊಡು. ಅಮ್ಮ ಈ ಸೊಸೆ ನನ್ ಮೊದ್ಲೇ ಮಗನ ಜೀವನಾನೇ ಹಾಳು ಮಾಡಿದ್ಲು. ಅಮ್ಮ ಹೋಗ್ಲಿ ಬಿಡಿ, ನೀವು ಸಮಾಧಾನ ಮಾಡ್ಕೊಳ್ಳಿ. ಹೌದಮ್ಮ, ನೀವು ಕೋಪ ಮಾಡ್ಕೋಬೇಡಿ, ಅವಳಿಗೆ ನಾನು ಬುದ್ಧಿ ಹೇಳ್ತೀನಿ. ನಯನಾ, ನನ್ನ ಮದುವೆ ಆಗು, ಮತ್ತದಾದ್ಮೇಲೆ ಶಾಶ್ವತವಾಗಿ ಯಾವಾಗಲೂ ನನ್ನ ಜೊತೆ ಇಲ್ಲೇ ಇದ್ಬಿಡು. ಅಯ್ಯೋ, ನೀನ್ ಫೋನ್ ರಿಸೀವ್ ಮಾಡಕ್ಕೆ ಯಾಕೆ ಇಷ್ಟೊಂದು ಟೈಮ್ ತಗೋತೀಯ? ಅದೆಲ್ಲ ಬಿಡು, ಮೊದ್ಲು ನನಗೆ ಹೇಳು, ನಾನು ಹೇಗೆ ಕಾಣಿಸ್ತಾ ಇದ್ದೀನಿ? ಒಂದ್ ಮಾತು ಹೇಳ, ಫೋನ್ ಅಲ್ಲಿ ಅಷ್ಟೊಂದು ಸರಿಯಾಗಿ ಹೇಳಕ್ಕಾಗ್ತಿಲ್ಲ. ನೀನ್ ಯಾವತ್ತ ನನ್ನ ಮೀಟ್ ಆಗಿ ಬರ್ತೀಯೋ ಅವತ್ತು ಈ ಡ್ರೆಸ್ ನಿನ್ ಜೊತೆ ತಗೊಂಡ್ ಬಾ, ಮತ್ತೆ ಹಾಕೊಂಡು ತೋರಿಸು, ಆಮೇಲೆ ಹೇಳ್ತೀನಿ ಹೇಗ್ ಕಾಣಿಸ್ತಿದ್ಯಾ ಅಂತ. ನಯನಾ, ಇದೇನಿದು? ಅಮ್ಮ, ಅದು ನನ್ನ ಹಳೆ ಸೂಟ್ಸ್ ಎಲ್ಲ ಹಳೇದಾಗಿತ್ತು, ಅದಕ್ಕೆ ನಾನು ಮಾರ್ಕೆಟಿಗೆ ಹೋಗಿ ಹೊಸ ಡ್ರೆಸ್. ನಿನಗೇನಾದರೂ ತಲೆ ಕೆಟ್ಟಿದೀಯಾ? ನೀನ್ ವಿಧವೆ, ನೀನ್ ಈ ತರ ಬಟ್ಟೆ ಹಾಕಬಾರ್ದು. ಇದನ್ನ ತೆಗೆದುಬಿಟ್ಟು ಬಿಸಾಕು, ಇನ್ಮೇಲೆ ಈ ತರದ ಬಟ್ಟೆ ಹಾಕ್ಬೇಡ, ಗೊತ್ತಾಯ್ತಾ?
ಏನಿದು ಉಂಗ್ರನ? ಇದು ನಿನ್ನ ಹತ್ರ ಹೇಗ್ ಬಂತು? ಇದನ್ ನಿನಗೆ ಯಾರು ಕೊಟ್ರು? ಅಮ್ಮ, ಅದು ವಿಕ್ರಮ್ ಕೊಟ್ಟಿದ್ದಾನೆ. ಅಂದ್ರೆ ನಾನು ವಿಕ್ರಮ್ ಒಳ್ಳೆ ಫ್ರೆಂಡ್ಸು. ಅದು ನಾವಿಬ್ರು ಮದುವೆ ಮಾಡ್ಕೋಬೇಕು ಅನ್ಕೊಂಡಿದೀವಿ. ಮೂರ್ಖ ಹುಡುಗಿ, ಮದ್ವೆ ಅನ್ನೋದು ಏಳು ಜನ್ಮದ ಸಂಬಂಧ. ಮತ್ತೆ ಗಂಡ ಸತ್ ಹೋದ್ಮೇಲೂ ಕೂಡ ಜೀವನ ಪೂರ್ತಿ ಅವನ್ ನೆನ್ಪಲ್ಲೇ ಇರ್ಬೇಕು. ಮತ್ತೆ ಒಬ್ ಗಂಡ ಸತ್ ಹೋದ್ರೆ ಇನ್ನೊಬ್ಬವನು, ಎರಡನೇದವನ್ ಸತ್ರೆ ಇನ್ನೊಬ್ಬವನು. ಅಮ್ಮ, ಮರ್ತ್ ಹೋಗು ಅವನನ್ನ, ಇಲ್ಲಾಂದ್ರೆ ಸರಿ ಹೋಗಲ್ಲ. ಅಮ್ಮನ ರೂಮಿಗೆ ಹೋಗಿ ಕಾಫಿ ಕೊಡ್ಪ. ನಾನು ಹೋಗಲ್ಲ, ನೀನ್ ಬೇಕಿದ್ರೆ ಹೋಗು. ಅಮ್ಮ, ಇನ್ನೂ ಮಲ್ಲಿಗೆ ಇದೆಯಲ್ಲ, ಬೆಳಗಾಯ್ತು ಹೇಳು, ಕಾಫಿ ತಂದಿದ್ದೀನಿ. ಅಮ್ಮ, ಅಮ್ಮ, ಐ ಆಮ್ ಸೋ ಸಾರಿ ಫಾರ್ ಯರ್ ಲಾಸ್. ನಿಮ್ಮ ತಾಯಿಯವ್ರಿಗೇನಾದರೂ ಬೇರೆಯವ್ರ ಜೊತೆ ದ್ವೇಷ ಏನಾದರೂ ಇತ್ತಾ? ಹಾಗೇನಿಲ್ಲ ಸರ್, ಆದರೆ ನೀವ್ಯಾಕೆ ಈ ಪ್ರಶ್ನೆ ಕೇಳ್ತಿದ್ರೆ? ನೋಡಿ, ನಿಮ್ಮ ತಾಯಿಯವರ ಪೋಸ್ಟ್ ಮಾರ್ಟಮ್ ರಿಪೋರ್ಟಿಂದ ನಮಗೆ ಏನು ಗೊತ್ತಾಗಿದೆ ಅಂದರೆ ಅವರ ಸಾವು ಸಫೋಕೇಶನಿಂದ ಆಗಿದೆ. ಅದೇ ಸ್ವಲ್ಪ ಈಗ ಯೋಚನೆ ಆಗಿರೋದು. ಅಂದರೆ ಸರ್, ಇವ್ರು ನೀವು ಹೇಳೋ ಪ್ರಕಾರ ಅಮ್ಮನ್ನ ಯಾರೋ ಕೊಲೆ ಮಾಡಿದ್ದಾರೆ ಅಂತನಾ? ಇಲ್ಲ ಇಲ್ಲ ನೋಡಿ ಇನ್ಸ್ಪೆಕ್ಟ್ರೆ, ಮನೆಯಲ್ಲಿ ಏನೋ ಚಿಕ್ಕ ಚಿಕ್ಕ ಜಗಳ ಆಗ್ತಿತ್ತು, ಅದಕ್ಕೋಸ್ಕರ ಯಾರನ್ನು ಸಹಿಸ್ಬೇಕು ಅಂತ ಹಾಗಿರ್ಲಿಲ್ಲ. ಹೌದು ಇನ್ಸ್ಪೆಕ್ಟ್ರೆ, ನಾನು ಒಬ್ಳು ಡಾಕ್ಟರ್, ನನ್ನ ಅಮ್ಮನ ರಿಪೋರ್ಟ್ ನೋಡಿದ್ದೆ. ನಿನ್ನೆ ರಾತ್ರಿ ಅಮ್ಮಂಗೆ ಅಸ್ತಮಾದಿಂದ ಆರೋಗ್ಯ ಪರಿಸ್ಥಿತಿ ಸರಿ ಇರಲಿಲ್ಲ. ನಮ್ಮ ಏರಿಯಾದಲ್ಲಿ ಮದುವೆ ನಡೀತಾ ಇರೋದ್ರಿಂದ ಪಟಾಕಿ ತುಂಬ ಹೊಡಿತಾ ಇದ್ರು. ಇದರಿಂದಾಗಿ ನಿನ್ನೆ ರಾತ್ರಿ ನೋಡಿ, ನಾನು ನಿಮ್ಮೆಲ್ಲರ ಸ್ಟೇಟ್ಮೆಂಟ್ನ ತಗೋತೀನಿ. ಇನ್ನೂ ಎಕ್ಸ್ಟ್ರಾ ಇನ್ಫಾರ್ಮೇಶನ್ ಏನಾದರೂ ಬೇಕು ಅಂದರೆ ನಾನು ಮತ್ತೆ ಬರ್ತೀನಿ. ಹ್ಞೂ, ಸರಿ. ನನ್ ಬಿಟ್ಟು ಹೋಗ್ಬಿಟ್ಟಿಯಲ್ಲಮ್ಮ, ಯಾಕಮ್ಮ ಬಿಟ್ಟೋದೆ? ನಾನು ಇಲ್ಲೇ ಇದ್ದೀನಿ ಅಮ್ಮ. ಇಲ್ಲೇ ಇದೆಯಾ? ನಂಗ್ ಪ್ರಾಮಿಸ್ ಮಾಡು, ನನ್ ಬಿಟ್ಟು ಎಲ್ಲೂ ಹೋಗಲ್ಲ ಅಂತ ನನಗ್ ಪ್ರಾಮಿಸ್ ಮಾಡಮ್ಮ. ಅಮ್ಮ, ನನ್ ಜೊತೆನೆ ಇರ್ಬೇಕು ನೀನು, ನನ್ ಬಿಟ್ಟು ಹೋಗ್ಬೇಡ. ಏನಾಯ್ತು?
ನೇನ ಪ್ರಿಯಾ, ಅಮ್ಮ ಎಲ್ಲಿ? ಅಮ್ಮನ ಏನ್ ಹೇಳ್ತಾ ಇದೀಯಾ? ಅಮ್ಮ ತೀರ್ ಹೋಗಿದ್ದಾರೆ. ಅಯ್ಯೋ ಇಲ್ಲ, ಅಮ್ಮ ನನ್ ಜೊತೆನೆ ಇದ್ರು, ಎಲ್ಲೂ ಹೋಗಲ್ಲ ಅಂತ ನನಗೆ ಪ್ರಾಮಿಸ್ ಮಾಡಿದ್ದಾರೆ. ನೀವೆಲ್ಲ ನನ್ನ ಹುಚ್ಚ ಅನ್ಕೊಂಡಿದ್ದೀರಾ? ನಾನ್ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅಮ್ಮ ನನ್ ಜೊತೆನೆ ಇದ್ದಾರೆ. ನಮಸ್ತೆ, ನಿಮ್ಮ ಅತ್ತೆಯವರ ವಿಲ್ನ ತಗೊಂಡ್ಬಂದಿದ್ದೀನಿ. ನೋಡಿ ಸುಮಿತ್ ಅವ್ರೆ, ಉಷಾ ಅವರು ಅವ್ರ ಎಲ್ಲ ಆಸ್ತಿನ, ಅಂದ್ರೆ ಮನೆ, ತೋಟ, ಚಿನ್ನ ಎಲ್ಲ ನಿಮ್ಮ ಹೆಸರಿಗೆ ಬರೆದಿದ್ದಾರೆ. ಇದೆಲ್ಲ ಹೇಗಾಗುತ್ತಲ್ಲ ಸರ್? ಚಿನ್ನನಾದರೂ ಅಮ್ಮ ನೈನನ ಹೆಸರಿಗೆ ಬರೆದಿರ್ಬೇಕಲ್ಲ. ಇಲ್ಲ ಸರ್, ಎಲ್ಲ ನಿಮ್ಮ ಹೆಸರಿಗೆ ಬರೆದಿದ್ದಾರೆ. ಪ್ರಿಯಾ, ಅಮ್ಮನ ಮನೆಗೆ ತಲುಪ್ತೀಯಾ ನೀನು? ಹಾ ತಲುಪಿದೆ. ಶುಗರ್ ಟ್ಯಾಬ್ಲೆಟ್ಸ್ ತಗೊಳ್ಳೋದನ್ನ ಮರಿಬೇಡ, ಮತ್ತೆ ಕರೆಕ್ಟಾಗಿ ಊಟ ಮಾಡು. ಹಾ ಸರಿ, ಔಷಧಿನೂ ತಗೋತೀನಿ, ಊಟನೂ ಮಾಡ್ತೀನಿ. ಮತ್ತೆ ನೈನಾ ಊಟ ಮಾಡಿಲ್ಲ? ಇಲ್ಲ. ನಂಗನ್ಸುತ್ತೆ ನಡೆದಿರೋ ಘಟನೆಯಿಂದ ಅವಳಿಗೆ ತುಂಬಾ ಬೇಜಾರಾಗಿದೆ ಅಂತ, ಅದಕ್ಕೆ ಎಲ್ಲೋ ಹೋಗಿರ್ಬೇಕು. ಅವಳು ಸಮಾಧಾನ ಮಾಡಕ್ಕೆ ಆಸ್ತಿಯಲ್ಲಿ ಪಾಲೆಲ್ಲ ಕೊಡ್ಬೇಡ. ಮತ್ತೆ ಅವಳ ಹತ್ರ ತುಂಬಾನೇ ದುಡ್ಡಿದೆ. ಆದ್ರೆ ಪ್ರಿಯಾ, ಆದ್ರೆ ಇದ್ರೆ ಏನು ಇಲ್ಲ. ಸರಿ ಈಗ ಹೋಗಿ ಊಟ ಮಾಡು. ನನ್ ಮುದ್ದು ಮಗನೇ. ಅಮ್ಮ, ಅಮ್ಮ ಸುಮಿತ್ ಮಗನೇ, ನನ್ನಿಂದ ದೊಡ್ಡ ತಪ್ಪಾಯ್ತು. ನಾನು ನಿನ್ ತಂಗಿ ಜೊತೆ ತುಂಬಾನೇ ದೊಡ್ಡ ತಪ್ಪಾಡ್ದೆ ಮಗನೇ. ಎಷ್ಟು ವರ್ಷಗಳಿಂದ ನಾವು ಅವಳ ಮನೆಯಲ್ಲಿದ್ದು, ನಾವು ಕೊಡೋ ಸಂದರ್ಭ ಬಂದಾಗ ನಾನು ಅವಳಿಗೆ ಏನು ಕೊಡ್ಲೇ ಇಲ್ಲ. ಅಮ್ಮ ನೀನು ಅಳ್ಬೇಡಮ್ಮ, ಅಳ್ಬೇಡಮ್ಮ. ನೀನು ನನ್ನ ತಪ್ಪನ್ನ ಸರಿ ಮಾಡ್ತೀಯಾ?
ಹಾಗೆ ಮಾಡಿದ್ರೆ ನಾನು ಅಳಲ್ಲ. ಅಮ್ಮ ನೀವು ಏನ್ ಹೇಳ್ತೀರೋ ನಾನು ಹಾಗೆ ಮಾಡ್ತೀನಮ್ಮ. ನಾನು ಎಲ್ಲ ನೈನಂಗೆ ಕೊಟ್ಬಿಡ್ತೀನಿ, ಎಲ್ಲ ಆಸ್ತಿ ಎಲ್ಲ ಆಸ್ತಿನ ನೈನಂಗೆ ಕೊಡ್ತೀನಿ. ದಯವಿಟ್ಟು ನೀವು ಅಳಬೇಡಿ ಅಮ್ಮ. ಅಮ್ಮ ಅಳ್ಬೇಡ ಅಮ್ಮ, ನೀವು ಏನು ಹೇಳ್ತೀರೋ ನಾನು ಹಾಗೆ ಮಾಡ್ತೀನಿ, ಎಲ್ಲ ಆಸ್ತಿನ ನೈನಂಗೆ ಬರೆದು ಕೊಡ್ತೀನಿ. ನೀವು ನೀವು ದಯವಿಟ್ಟು ಅಳಬೇಡಿ ಅಮ್ಮ, ಅಳಬೇಡಿ ಅಮ್ಮ. ನೀವೇನು ಹೇಳ್ತೀರೋ ಹಾಗೆ ಮಾಡ್ತೀನಿ. ಏನ್ ಮಾತಾಡ್ತಿದೀಯಾ ನೀನು? ನಿನ್ನಮ್ಮ ಸತ್ತ ಹೋಗಿದ್ದಾರೆ. ಅಮ್ಮ ಸತ್ತಿಲ್ಲ, ಜೀವಂತವಾಗಿದ್ದಾರೆ. ಸಾವು ಅವ್ರ ದೇಹಕ್ಕಷ್ಟೇ, ಆತ್ಮ ಇನ್ನು ಜೀವಂತವಾಗಿದೆ. ಮತ್ತೆ ಅವ್ರು ಹೇಳ್ತಾ ಇದಾರೆ ನಾವೆಲ್ಲ ಆಸ್ತಿನ ನೈನಂಗೆ ಬರೆದು ಕೊಡ್ಬೇಕು. ನೀನೇನಾದ್ರೂ ಹೀಗ್ ಮಾಡಿದ್ರೆ ನಾನು ಈ ಮನೆ ಬಿಟ್ಟು ಹೋಗ್ತೀನಿ, ಅರ್ಥ ಆಯ್ತಾ? ಈ ಮುದುಕಿ ಸತ್ ಮೇಲೂ ಕೂಡ ನೆಮ್ಮದಿಯಾಗಿ ಇರಕ್ ಬಿಡ್ತಿಲ್ಲ. ಮೂರ್ಖ ಹುಡುಗಿ, ಮದ್ವೆ ಅನ್ನೋದು ಏಳು ಜನ್ಮದ ಸಂಬಂಧ, ಮತ್ತೆ ಗಂಡ ಸತ್ ಹೋದ್ಮೇಲೂ ಕೂಡ ಜೀವನ ಪೂರ್ತಿ ಅವನ್ ನೆನ್ಪಲ್ಲೇ ಇರ್ಬೇಕು. ಮತ್ತೆ ಒಬ್ ಗಂಡ ಸತ್ ಹೋದ್ರೆ ಇನ್ನೊಬ್ಬವನು, ಎರಡನೇದವನ್ ಸತ್ರೆ ಇನ್ನೊಬ್ಬವನು. ಅಮ್ಮ ಮರ್ತ್ ಹೋಗು ಅವನನ್ನ, ಇಲ್ಲಾಂದ್ರೆ ಸರಿ ಹೋಗಲ್ಲ. ಮಗನೇ, ಅಮ್ಮ ನನ್ನಿಂದ ದೊಡ್ಡ ತಪ್ಪಾಯ್ತು. ನಾನು ನಿನ್ನ ತಂಗಿ ಜೊತೆ ತುಂಬಾನೇ ದೊಡ್ಡ ತಪ್ಪು ಮಾಡಿದೆ. ಎಷ್ಟೋ ವರ್ಷಗಳಿಂದ ನಾವು ಅವಳ ಮನೆಯಲ್ಲಿದ್ವಿ, ಈಗ ಅವಳಿಗೆ ಕೊಡೋ ಸಂದರ್ಭ ಬಂದಾಗ ನಾ ತುಂಬಾನೇ ತಪ್ಪು ಮಾಡಿದೆ ಮಗನೇ. ಸುಮಿತ್, ನೀ ನನ್ನ ತಪ್ಪನ್ನ ಸರಿ ಮಾಡು. ನನ್ ಮುದ್ದು ಮಗನೇ, ನೀನ್ ಕೇಳಿಸ್ಕೊತಾ ಇದೆಯಲ್ವಾ? ಅಮ್ಮ ನಂಗೆ ಕೇಳಿಸ್ತಾ ಇದೆ. ನಾನು ಎಲ್ಲ ಕೊಟ್ಬಿಡ್ತೀನಿ, ಎಲ್ಲ ಆಸ್ತಿ ಕೊಡ್ತೀನಿ ಅಮ್ಮ. ಪ್ಲಾನ್ ಆಲ್ಮೋಸ್ಟ್ ಸಕ್ಸಸ್ ಆಯ್ತು ಮುದ್ದು ಮಗನೇ. ಹೌದೇನ್ರಿ? ಯೆಸ್ ಬೇಬಿ. ಪ್ಲಾನ್ ವರ್ಕೌಟ್ ಆಯ್ತಲ್ವಾ, ಇದು ವಿಷಯ. ಅಂದ್ರೆ ನಿನಗೆ ಗೊತ್ತಾ, ನಿನ್ನೆ ರಾತ್ರಿಯಿಂದ ಅಣ್ಣ ಅದಕ್ಕೆ ಇನ್ನೂ ಜಗಳಾಡ್ತಾನೆ ಇದ್ದಾರೆ. ಆದ್ರೆ ಒಂದ್ ಮಾತೇಳು, ಒಂದ್ ವೇಳೆ ನಾವು ನಿನ್ನ ಅಣ್ಣ ಅತ್ತಿಗೆನ ಯಾಮಾಡ್ಸಕ್ ಆಗಿಲ್ಲ ಅಂದ್ರೆ ಏನ್ ಮಾಡ್ತಿದ್ದೆ? ಏನ್ ಮಾಡ್ತಿದ್ದೆ ಅಂದ್ರೆ, ಅದಕ್ಕೂ ಇನ್ನೊಂದು ಐಡಿಯಾ ಇತ್ತು. ನಿಜಾನಾ?
ಏನಾಯ್ತು? ಡೋರ್ ನೀನ್ ಓಪನ್ ಮಾಡ್ತೀಯಾ ಅಥವಾ ನಿಮ್ಮ ಅಮ್ಮನ್ ಕರಿಬೇಕಾ ಡೋರ್ ಓಪನ್ ಮಾಡಕ್ಕೆ? ಯಾವಾಗ್ಲೂ ಹಿಡಿದು ಅಲ್ದಾಡ್ತಿದೆ ನಿನ್ನ ತಾಯಿ ಆತ್ಮ, ಅಲ್ದಾಡ್ತಿದೆ ನಿನ್ನ ತಾಯಿ ಆತ್ಮ, ನಿನ್ನ ತಾಯಿ ಆತ್ಮ ಅಲ್ದಾಡ್ತಾ ಇದೆ. ಅಯ್ಯೋ, ನಿಮ್ಮ ತಾಯಿ ಆಸೆನ ಪೂರ್ತಿ ಮಾಡಿ ಅವ್ರ ಆತ್ಮಕ್ಕೆ ಯಾಕೆ ಶಾಂತಿ ಕೊಡ್ತಾ ಇಲ್ಲ ನೀನು? ಅಲ್ಲ, ಅವರು ಸತ್ತೋದ ಮೇಲೂ ಕೂಡ ಅವ್ರ ಆತ್ಮಕ್ಕೆ ನೆಮ್ಮದಿ ಕೊಡ್ತಾ ಇಲ್ಲ. ಏ ಯಾರು ನೀನು, ದಾರಿ ಬಿಡು. ಓಹೋ, ನೀನಿನ ದುರಾಸೆ ಹೆಂಗ್ಸು, ಇವಳು ಮಾತು ಕೇಳಕ್ ಹೋಗ್ಬೇಡ. ನಿನ್ಗೇನ್ ಸರಿ ಅನ್ಸುತ್ತೋ ಆಜ್ಞೆ ಮಾಡು, ನಿಮ್ಮ ತಾಯಿಗೆ ಮುಕ್ತಿ ಕೊಡ್ಸು. ನೀನ್ ಇವಾಗ ಹೋಗ್ತೀಯೋ ಅಥವಾ ನನ್ನ ಪೊಲೀಸ್ ಕರೀಲ? ಒಂದ್ ನಿಮಿಷ ಪ್ರಿಯ ಗುರುಜಿ, ನನ್ನ ಕ್ಷಮಿಸ್ಬಿಡಿ. ಅಮ್ಮಂಗ್ ನನ್ನ ಕ್ಷಮಿಸೋದಕ್ಕೆ ಹೇಳಿ, ಅವ್ರ ಅಂತಿಮ ಆಸೆನ ನಾನು ಈಡೇರಿಸ್ತೀನಿ. ನಾನು ಇವಾಗಲೇ ಲಾಯರ್ ಹತ್ರ ಹೋಗ್ತೀನಿ, ಹಾಗೆ ನನ್ನ ತಂಗಿ ನೈನಾಳಿಗೆ ಅರ್ಧ ಆಸ್ತಿ ಬರೆದ್ಕೊಡ್ತೀನಿ. ದಯವಿಟ್ಟು ನನ್ನ ಅಮ್ಮಂಗೆ ನನ್ನ ಕ್ಷಮಿಸೋದಕ್ಕೆ ಹೇಳಿ ಪ್ಲೀಸ್ ಗುರುಗಳೇ. ಒಳ್ಳೇದಾಗ್ಲಿ, ನೀನ್ ಏನಾದ್ರೂ ಹೀಗ್ ಮಾಡಿದ್ರೆ ನಾನು ಈಗ್ಲೇ ಮನೆ ಬಿಟ್ಟು ಹೊರಟು ಹೋಗ್ತೀನಿ. ನಾನು ಹೇಳ್ತಿದ್ದೀನಿ ಅಲ್ವಾ, ಇವನ್ ಯಾರೋ ಮೋಸಗಾರ ಇರ್ಬೇಕು. ಸರಿ, ನೀನ್ ಮನೆ ಬಿಟ್ಟು ಹೋಗು. ನಾನ್ ನಮ್ಮ ಅಮ್ಮನ ಆತ್ಮಕ್ಕೆ ಮುಕ್ತಿ ಕೊಟ್ಟೆ ಕೊಡ್ತೀನಿ. ಏನ್ ಯೋಚನೆ ಮಾಡ್ತಾ ಇದೀಯಾ? ಹಾಗಿದ್ರೆ ನಿಮ್ಮ ಅಣ್ಣ ಈ ಟ್ಯಾಬ್ಲೆಟ್ ಇಂದ ಹಿಪ್ನೋಟೈಸ್ ಆಗಿರೋದಲ್ವಾ? ಆದ್ರೆ ನೀನ್ ನನ್ನಂತೂ ಯಾವುದೇ ಟ್ಯಾಬ್ಲೆಟ್ ಇಲ್ಲದೆ ಹಿಪ್ನೋಟೈಸ್ ಮಾಡ್ಬಿಟ್ಟಿಲ್ಲ ಬೇಬಿ. ಏನಾಯ್ತು? ನನ್ನಲ್ಲಿ ಏನ್ ಕಡಿಮೆ ಆಗಿದೆ? ನಾನ್ ಚಿಕ್ಕವಳು ಇರುವಾಗಿಂದಲೂ ನನ್ನ ಅಪ್ಪ ಅಮ್ಮ ಯಾವಾಗ್ಲೂ ನನ್ನನ್ನ ಬೇರೆ ತರಾನೇ ನೋಡ್ತಾರೆ. ನನ್ನ ಅಣ್ಣನ್ಗೆ ತುಂಬಾ ಪ್ರೀತಿ ಕೊಡ್ತಾರೆ, ಮತ್ತೆ ನನ್ನನ್ನ ಯಾವತ್ತೂ ಪ್ರೀತಿಸ್ಲೇ ಇಲ್ಲ. ನಾನ್ ಚೆನ್ನಾಗಿ ಓದಿ ಡಾಕ್ಟರ್ ಆದೆ, ಆದ್ರೂ ಕೂಡ ನನ್ನ ಅಮ್ಮನ್ಗೆ ನನ್ನ ಮೇಲೆ ಪ್ರೌಢ ಆಗ್ಲಿಲ್ಲ. ನಾನ್ ಎಲ್ಲಾನು ಸಹಿಸ್ಕೊಳ್ತಾ ಇದ್ದೆ, ಆದ್ರೆ ಅಮ್ಮ ನನ್ ಎರಡನೇ ಮದ್ವೆಗೆ ಬೇಡ ಅಂದ್ರಲ್ವಾ, ನಾನ್ ಅದನ್ನ ಸಹಿಸ್ಕೊಳ್ಳಿಲ್ಲ. ಮತ್ತೆ ಈಗ ನೋಡು, ನಂದ್ ಏನಿದೆಯೋ ನಾನು ಎಲ್ಲ ತಗೊಂಡಿದ್ದೀನಿ. ನನ್ನ ಭಾಗದ ಆಸ್ತಿ, ಪ್ರೀತಿ, ಒಡವೆ ಎಲ್ಲಾನು. ಬೇಬಿ ಕಾಮ್ ಡೌನ್. ಅದು ಅಲ್ಲದೆ ಇದು ನೋಡು, ನನ್ನ ಮಗಳೇ ನೀನ್ ಆಲ್ರೆಡಿ ಗೆದ್ದಿದೀಯಾ. ನಿನ್ ಗೊತ್ತಾ, ನಿಮ್ಮ ಅಣ್ಣ ಅಲ್ಲಿ ಲಾಯರ್ ಜೊತೆ ಕೂತಿದ್ದಾನೆ. ಅರ್ಧ ಪ್ರಾಪರ್ಟಿ ಆಲ್ರೆಡಿ ನಿನ್ನ ಹೆಸರಿಗಾಗಿದೆ, ಮತ್ತೆ ಉಳಿದಿರೋ ಅರ್ಧ ಪ್ರಾಪರ್ಟಿ ಹಾಗೋ ಹೀಗೋ ನಿನ್ನ ಹೆಸರಿಗಾಗ್ಬಿಡುತ್ತೆ. ಹೇಗೆ ಗೊತ್ತಾ, ನಿಮ್ಮ ಅತ್ತಿಗೆ ಆಲ್ರೆಡಿ ಮನೆ ಬಿಟ್ಟು ಹೋಗಿದ್ದಾಳೆ. ಇಶು, ನೀನ್ ಯಾವಾಗ ಬಂದೆ? ಚಿಕ್ಕಮ್ಮ, ಚಿಕ್ಕಮ್ಮ, ನೀವು ಅಜ್ಜಿನ ಕುಂದ್ರ? ಮತ್ತೆ ಮತ್ತೆ ನಿಮ್ಮಿಬ್ರು ಸಲುವಾಗಿ ನನ್ನಮ್ಮಪ್ಪ? ಇಲ್ಲ ಇಲ್ಲ, ನೀವು ತಪ್ಪಿಕೊಂಡಿದ್ದೀಯ. ಹೇಳ್ಬಿಡಿ ಚಿಕ್ಕಮ್ಮ, ನಾನು ನಿಮ್ಮಿಬ್ರ ರಹಸ್ಯನ ಎಲ್ರಿಗೂ ಹೇಳ್ಬಿಡ್ತೀನಿ. ದೇವ್ರು ನನ್ನ ತಪ್ಪಿಗೆ
ನನ್ನ ಮಗಳಿಗೆ ಶಿಕ್ಷೆ ಕೊಟ್ಟ. ನನ್ನನ್ನ ಕ್ಷಮಿಸ್ಬಿಡು ನೈನ. ನಾನಿನ್ನ ಹಕ್ಕನ್ನ ಕಿತ್ಕೊಳ್ಳೋ ಪ್ರಯತ್ನ ಪಟ್ಟೆ, ನೀನು ಅರ್ಧ ಅಲ್ಲ ಪೂರ್ತಿ ಆಸ್ತಿ ತಗೊಂಡ್ಬಿಡು, ಆದ್ರೆ ನೀನ್ ನನ್ನನ್ನ ಕ್ಷಮಿಸ್ಬಿಡು. ಅದಕ್ಕೆ ನೀವು ಇದೇನ್ ಮಾತಾಡ್ತಾ ಇದ್ದೀರಾ? ನನಗೆ ನಿಮ್ ಮೇಲೆ ಸ್ವಲ್ಪ ಕೋಪ ಇಲ್ಲ, ಯಾರ ಮೇಲೂ ಇಲ್ಲ. ನೀವು ನೋಡ್ತಾ ಇರಿ, ನಮ್ ಇಶು ಬೇಗ ಹುಷಾರಾಗ್ತಾಳೆ ಅಲ್ವಾ ಅಣ್ಣ? ಹಾ ಖಂಡಿತ. ಇಶು ಏನಾಯ್ತು ಪುಟ? ಅದು ಡೈರಿ ತಗೊಂಡ್ ಬರಕ್ ಹೇಳ್ತಿದ್ದಾಳೆ. ತಗೋ ಮಗಳೇ. ಅತ್ತೆ ಅಪ್ಪ ಔಷಧಿ ನಾನು ಹೇಳ್ತೀನಿ. ಅತ್ತೆ ಅಪ್ಪ ಔಷಧಿ ಅಂದ್ರೆ ಈಶು ಏನ್ ಹೇಳ್ತಿದ್ದಾಳೆ ಅಂದ್ರೆ, ಚಿಕ್ಕಮ್ಮ ಅಪ್ಪನ್ಗೆ ಕರೆಕ್ಟ್ ಆಗಿ ಔಷಧಿ ಕೊಡು ಅಂತ. ನನ್ ಮಗಳು ಎಷ್ಟೊಂದು ಬುದ್ಧಿವಂತೆ ಅಲ್ವಾ, ಇಂಥ ಪರಿಸ್ಥಿತಿಯಲ್ಲೂ ಎಲ್ರ ಬಗ್ಗೆ ಯೋಚನೆ ಮಾಡ್ತಾಳೆ. ನನ್ನಿಂದ ನೀನ್ ಹೇಗೋ ತಪ್ಪಿಸ್ಕೊಂಡ್ಬಿಟ್ಟೆ, ಆದ್ರೆ ಹೀಗ ಉಳಿಯಲ್ಲ. ಅದ್ಗೆ ಅಜ್ಜಿ ಮನೆ ಹತ್ರ ಒಂದ್ ದೊಡ್ಡ ದೇವಸ್ಥಾನ ಇದೆ, ನಾವಲ್ಲಿ ಏನಾದ್ರೂ ಕೇಳ್ಕೊಂಡ್ರೆ ನೆರವೇರುತ್ತೆ ಅಂತೆ. ನೀವು ಇಶುನ ಕರ್ಕೊಂಡು ಅಲ್ಲಕ್ಕೆ ಹೋಗ್ಬಾರ್ದು. ನಾವು ಬೆಳಿಗ್ಗೆನೆ ಹೋಗ್ತೀವಿ. ಸಿಕ್ಕಿಲ್ವಾ ಅಮ್ಮ? ನೀವೇನು ಹೇಳಿದ್ರೋ ಎಲ್ಲ ನಾನು ಮಾಡಿದ್ದೀನಿ. ನಾನು ಎಲ್ಲ ಆಸ್ತಿನ ನೈನಾಳಿಗೆ ಬರೆದು ಕೊಟ್ಟಿದ್ದೀನಿ. ನನ್ನ ಒಬ್ಬಳೇ ಮೊಮ್ಮಗಳು ಇಶು ತೊಂದರೆಯಲ್ಲಿದ್ದಾಳೆ, ಅವಳನ್ನು ನಾನು ಈ ಪರಿಸ್ಥಿತಿಯಲ್ಲಿ ನೋಡಿ ನಾನು ಹೇಗೆ ಹೋಗಲಿ? ನಾನು ನನ್ನ ಮೊಮ್ಮಗಳನ್ನ ಈ ಪರಿಸ್ಥಿತಿಯಲ್ಲಿ ನಾನು ನೋಡೋಕ್ಕಾಗಲ್ಲ. ಹೌದಮ್ಮ, ಹೌದು ಅಮ್ಮ, ನೀವೇ ಅವಳನ್ನ ಸರಿ ಮಾಡ್ಬೇಕಮ್ಮ. ಇಶು ತುಂಬಾ ನೋವಲ್ಲಿದ್ದಾಳೆ. ನನ್ ಮುದ್ದು ಮಗನೇ, ಎಲ್ಲಿವರೆಗೂ ಇಶು ನಿನ್ ಜೊತೆ ಇರ್ತಾಳೋ ಅವಳ ನೋವೆಲ್ಲ ಇರ್ತಾಳೆ. ಅವಳನ್ನ ನೀ ನನ್ನ ಹತ್ರ ಕಳಿಸ್ಬಿಡು, ನಾನು ಅವಳನ್ನ ಚೆನ್ನಾಗಿ ನೋಡ್ಕೊಳ್ತೀನಿ. ಬೇಡ, ಇಲ್ಲಮ್ಮ. ನೀನ್ ಅವಳನ್ನ ಹುಷಾರ್ ಮಾಡ್ಬೇಕು ಅಂತಿದ್ಯಲ್ವಾ, ಮತ್ತೆ ಅವಳನ್ನ ನನ್ನ ಹತ್ರ ಕಳಿಸು, ಕಳಿಸು ನನ್ನ ಹತ್ರ. ಇಲ್ಲ, ಇದು ಸಾಧ್ಯ ಇಲ್ಲ. ಇಲ್ಲ, ಅರೆ ಬಂದ್ಬಿಟ್ಟಿ ಐಶು. ಹೇಗನ್ಸ್ತದೆ? ಚೆನ್ನಾಗಿತ್ತು, ಪ್ರಸಾದ ತಂದಿದ್ದೀನಿ. ಅರೆ ಇದಂತೂ ಲಾಡು, ಇಶುಗ್ ಫೇವ್ರೇಟ್. ನಿನಗೆ ಗೊತ್ತಾ, ದೇವಸ್ಥಾನದಲ್ಲಿ ಪುರೋಹಿತರು ಪ್ರಸಾದ ಕೊಡ್ಬೇಕಾದ್ರೆ ಇವಳು ಎರಡ್ ಸಲ ತಗೋತಿದ್ಲು ಅಲ್ವಾ? ತಗೋ ಪುಟ್ಟ ತಿನ್ನು.
ಅದಕ್ಕಿನ್ನು ಮಗಳೇ. ಇಶುನ ನೀನು ನೋವಿಂದ ದೂರ ಮಾಡ್ಬೇಕಲ್ವಾ? ನೀನ್ ಅವಳನ್ನ ನನ್ನ ಹತ್ರ ಕಳಿಸ್ಬಿಡು. ಿದೆಯಲ್ಲ, ಬೇಜಾರ್ ಮಾಡ್ಕೋಬೇಡ. ನಿನ್ನ ಅಜ್ಜಿ ನಿನ್ನ ತುಂಬ ಚೆನ್ನಾಗಿ ನೋಡ್ಕೋತಾಳೆ. ಅವಳು ನಿನ್ನ ತುಂಬ ಪ್ರೀತಿಸ್ತಾಳೆ, ಚೆನ್ನಾಗಿ ನೋಡ್ಕೋತಾಳೆ. ಐ ಲವ್ ಯು ಮಗಳೇ. ನಾನು ಈಗೇನು ಮಾಡ್ತಿದ್ದೀನೋ ಅದೆಲ್ಲ ನಿನ್ನ ಒಳ್ಳೇದಕ್ಕೆ ಮಾಡ್ತಿದ್ದೀನಿ. ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ. ಒಂದು ಕಡೆ ನಿಮ್ಮ ಗಂಡನ ಮಾನಸಿಕ ಪರಿಸ್ಥಿತಿ ಸರಿ ಇರಲಿಲ್ಲ, ಇವ್ರನ್ನ ನಾನು ಆಮೇಲೆ ಲಾಕಪ್ ಕರ್ಕೊಂಡು ಹೋಗ್ತೀನಿ, ಅದಕ್ಕಿಂತ ಮುಂಚೆ ಇವ್ರನ್ನ ಸೈಕಿಯಾಟ್ರಿಸ್ಟ್ ಹತ್ರ ಕರ್ಕೊಂಡು ಹೋಗ್ತೀನಿ. ಇನ್ಸ್ಪೆಕ್ಟ್ರೆ, ನನಗೆ ಈ ವ್ಯಕ್ತಿ ಜೊತೆ ಯಾವುದೇ ಸಂಬಂಧ ಇಲ್ಲ. ನೀವು ಇವನನ್ನ ಎಲ್ಲಿ ಕರ್ಕೊಂಡು ಹೋಗ್ಬೇಕು ಅನ್ಕೊಂಡಿದ್ರು ಕರ್ಕೊಂಡು ಹೋಗಿ. ಕಾನ್ಸ್ಟೇಬಲ್ ಕರ್ಕೊಂಡು ಹೋಗಿ ಇವ್ರನ್ನ. ಹಲೋ ಹಲೋ ಪ್ರಿಯಾ ಅವರೇ, ನಾನು ಇನ್ಸ್ಪೆಕ್ಟರ್ ರಾವತ್ ಮಾತಾಡ್ತಿರೋದು.
ಟೆಸ್ಟ್ ಮಾಡಿಸಿದ್ದೀವಿ. ಅವ್ರ ಬ್ಲಡ್ ಅಲ್ಲಿ ಹಿಪ್ನೋಟೈಸ್ ಆಗೋದಕ್ಕೆ ಯೂಸ್ ಮಾಡುವಂತ ಮೆಡಿಸಿನ್ ನ ಟ್ರೇಸ್ ಸಿಕ್ಕಿದೆ. ಬೇಕಂದ್ರೆ ನನ್ ಜೊತೆ ತೀರಿಸ್ಕೋಬೇಕಾಗಿತ್ತು. ನನ್ ಮಗಳ್ ನಿನ್ಗೇನ್ ಮಾಡಿದ್ಲು? ನಿಮ್ ಅತಿಯ ಆಸೆ ಶಿಕ್ಷೆ ನಿಮ್ ಮಗಳಿಗ್ ಸಿಕ್ಕಿದೆ. ಇದನ್ನೇ ಹೇಳೋದು ಕರ್ಮ ಅಂತ. ಎಲ್ಕೊಂಡು ಇವ್ರನ್ನ ಸ್ಟೇಷನ್ಗೆ. ಮತ್ತೆ ಹಾ, ಕರ್ಮ ಏನು ಅಂತ ನಿಮ್ಮನ್ನ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋದ್ಮೇಲೆ ಗೊತ್ತಾಗುತ್ತೆ. ನಡೀರಿ.